ಹಾಯ್ ಫ್ರೆಂಡ್ಸ್, ಯೂನಿಕ್ ಸಿ ಎನ್ ಜಿ ರೆಟ್ರೋಫಿಟ್ಟಿಂಗ್ ರಾಘವೇಂದ್ರ ಸರ್ಕಲ್ ಟಿಸಿಪಾಳ್ಯ ರೋಡ್. ಈ ಗಾಡಿ ನೋಡಿ 85,000 ಕಿಲೋಮೀಟರ್ ಓಡಿಸ್ಬಿಟ್ಟು ಕಸ್ಟಮರ್ ಬಂದಿರೋದು. ಕಾಂಟ್ಯಾಕ್ಟ್ ನಂಬರ್ ಯೂನಿಕ್ ಸಿ ಎನ್ ಜಿ ರೆಟ್ರೋಫಿಟ್ಟಿಂಗ್ ರಾಘವೇಂದ್ರ ಸರ್ಕಲ್ ಟಿಸಿಪಾಳ್ಯ ರೋಡ್. ಲೊವಾಟೋ ಕಂಪ್ನಿ ಕಿಟ್ ಹಾಕಿದ್ದೀವಿ. ಲೊವಾಟೋ ECM ವೈರಿಂಗ್ ನೋಡಿ. ಲೊವಾಟೋ ರಿಡ್ಯೂಸರ್ ಎಲ್ಲ ಬ್ರ್ಯಾಂಡಿಂಗ್ ಇರುತ್ತೆ. ಫಿಲ್ಟರ್ ಲೊವಾಟೋದು 2x4 ಆ್ಯಪ್ ಸೆನ್ಸರ್. ವೈರಿಂಗ್ ನೋಡಿ ಎಷ್ಟು ಕ್ಲೀನಾಗಿದೆ. ಇಂಜೆಕ್ಟರ್ ಹಿಂದೆ. ಇದು ಸ್ವಿಚ್ಚು. ಇಲ್ಲಿ ಗ್ಯಾಸ್ ಎಷ್ಟೈತೆ ಏನೋ ಅಂತ ಕಾಣಿಸುತ್ತೆ. ಕಿಟ್ಟು ಟ್ಯಾಂಕ್, ಪೆಟ್ರೋಲ್ ಕ್ಯಾಪಲ್ಲಿ ಫಿಲ್ಲಿಂಗ್ ಹಾಕ್ಕೊಡ್ತೀವಿ. ಏನಾದರೂ ಮೆಕ್ಯಾನಿಕ್ ಕೆಲಸ ಮಾಡಬೇಕಂದ್ರೆ ಏನು ಅಡ್ಡ ಬರೋಲ್ಲ. ಬನ್ನಿ ಕಸ್ಟಮರ್ ಹತ್ರ ರಿವ್ಯೂ ಕೇಳೋಣ ಹೆಂಗೈತೆ ಅಂತ. ಸರ್ ಸ್ವಲ್ಪ ಹೇಳ್ತೀರಾ? 85,000 ಓಡಿಸ್ಬಿಟ್ಟು ಬಂದಿದ್ರೆ ಹೆಂಗೈತೆ ನಮ್ಮ ರಿವ್ಯೂ ಅಂತ. ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಫಿಟ್ ಮಾಡಿಸ್ಕೋಬೋದು. ಒಳ್ಳೆ ಶಾಪು, ರಾಘವೇಂದ್ರ ಸ್ವಾಮಿ ಸರ್ಕಾರದಲ್ಲಿದೆ. ಕ್ಲೀನಾಗಿ ಸರ್ವಿಸ್ ಮಾಡಿಸ್ಕೊಡ್ತಾರೆ. ಯಾವುದೇ ಥರ ಪ್ರಾಬ್ಲಮ್ ಇದುವರೆಗೂ ಬಂದಿಲ್ಲ. ಸರಿ, ಥ್ಯಾಂಕ್ ಯು ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.